ಸಮಸ್ತ ಕನ್ನಡ ಜನತೆಗೆ ನಮಸ್ಕಾರ. ಕನ್ನಡದಿಂದ ಕನ್ನಡಕ್ಕಾಗಿ ಕನ್ನಡಕ್ಕೋಸ್ಕರ ಕನ್ನಡದ ಕವಿಗಳು ಸಹೃದಯಿ ಕನ್ನಡಿಗರಿಗಾಗಿ ಕರ್ನಾಟಕ ರಾಜ್ಯೋತ್ಸವದ ಪ್ರಯುಕ್ತ ಒಂದು ವಿಶೇಷವಾಗಿರುವಂಥ ಕನ್ನಡದ ಕವನ ವಾಚನ ಕಾರ್ಯಕ್ರಮ. ಸ್ನೇಹಿತರೆ, ಕರ್ನಾಟಕ ರಾಜ್ಯೋತ್ಸವದ ವಿಶೇಷವಾಗಿರುವ ಸಂಭ್ರಮಾಚರಣೆಯಲ್ಲಿರುವ ಪ್ರತಿಯೊಬ್ಬ ಕನ್ನಡಿಗನಿಗಾಗಿ ಕವಿಗಳ ಬಳಗದೊಂದಿಗೆ ನಿಮ್ಮ ಪ್ರೀತಿಯ ನಂದಿನಿ. ಬಾಂಧವ್ಯದ ಬೆಸುಗೆಯಾಗಿ, ಸಂಸ್ಕೃತಿಯ ಸೊಗಡಾಗಿ, ಕಸ್ತೂರಿಯ ಕಂಪಾಗಿ ಮಂಗಳ ಪಾಡುವಂಥ ವೀಣಾಪಾಣಿಯ ವಾಣಿ ಕನ್ನಡ ನುಡಿಕಾಣಿ. ಮಗುವೊಂದು ಕಣ್ಣನ್ನು ಬಿಟ್ಟ ಕೂಡಲೇ ಅಳುವಿನ ಜೊತೆಗೆ ಕರೆಯುವಂಥ ಶಬ್ದ ಅಮ್ಮ. ಕರುವೊಂದು ತನ್ನ ತಾಯಿಯನ್ನ ಅಂಬ ಅಂತ ಹೇಳಿ ಕರೆಯುತ್ತೆ. ಈ ಎಲ್ಲ ಶಬ್ದಗಳನ್ನು ನಮ್ಮ ಮಾತೃಭಾಷೆಯಲ್ಲಿ ಕೇಳಿದಾಗ ಆಗುವಂಥ ಆನಂದ ಇದೆಯಲ್ಲ, ವರ್ಣನಾತೀತ. ಹೌದು, ಸಮಸ್ತ ಕನ್ನಡ ಜನತೆಗೆ 57ನೇ ಕನ್ನಡ ರಾಜ್ಯೋತ್ಸವದ ಅನಂತ ಶುಭಾಶಯಗಳು. ಅತ್ಸರಿ, ಕವಿಯಿಂದ ಕಾವ್ಯ, ಕಾವ್ಯದಿಂದ ಬದುಕು ಸುಂದರ ಅನ್ನುವಂಥ ಮಾತು ಎಂದಿಗೂ ಕೂಡ ಸತ್ಯ ಅಲ್ವಾ? ಮನಸ್ಸಲ್ಲಿ ಮೂಡುವಂಥ ವಿಚಾರಗಳನ್ನು ತಮ್ಮ ಲೇಖನಿಯಿಂದ ಅಕ್ಷರ ರೂಪಕ್ಕೆ ಇಳಿಸುವಂಥ ಚಾಣಕ್ಯತನ ನಮ್ಮ ಕವಿಗಳಿಗೆ. ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಆಧುನಿಕ ಕಾವ್ಯ, ನವೋದಯ, ನವ್ಯ ಕಾವ್ಯದಂಥ ಮಹಾನ್ ಕವಿಗಳ ತವರು ನಮ್ಮ ಕನ್ನಡ ನಾಡು. ರವಿ ಕಾಣದ್ದನ್ನು ಕವಿ ಕಂಡ ಅಂತ ಹೇಳೋ ಹಾಗೆ ಸೂರ್ಯನ ರಶ್ಮಿಗೆ ಮೈಯೊಡ್ಡದಂಥ ಒಂದು ವಸ್ತು ಕೂಡ ಈ ಪ್ರಪಂಚದಲ್ಲಿ ಇರೋದಿಲ್ಲ. ಆದರೂ ಸೂರ್ಯನ ರಶ್ಮಿಯನ್ನು ಪಡೆಯದ ವಸ್ತುವಿದ್ರೂ ಕೂಡ ಕವಿಯ ಒಳಗಣ್ಣಿಗೆ ಸಿಲುಕದಂಥ ವಸ್ತು ಈ ಪ್ರಪಂಚದಲ್ಲಿ ಇಲ್ಲವೇ ಇಲ್ಲ ಅಂತೆ. ಸಾಹಿತ್ಯ ಕ್ಷೇತ್ರಕ್ಕೆ ಈ ಎಲ್ಲ ಕವಿಗಳ ಕೊಡುಗೆ ಅಪಾರ, ಹಾಗೆ ಚಿರಸ್ಮರಣೀಯ. ಅದೇ ದಾರಿಯಲ್ಲಿ ಹಲವಾರು ಮಂದಿ ಇಂದಿಗೂ ಕೂಡ ತಮ್ಮ ಕನ್ನಡದ ಮೇಲಿನ ಅಭಿಮಾನವನ್ನು, ಪ್ರೇಮವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದೇ ನಿಟ್ಟಿನಲ್ಲಿ ಇಲ್ಲೊಂದು ಕನ್ನಡದ ಕವಿಗಳ ಬಳಗ ತಮ್ಮ ಕನ್ನಡದ ಮೇಲಿನ ಪ್ರೀತಿಯನ್ನು, ಹಾಗೆ ಕನ್ನಡದ ಕೆಚ್ಚನ್ನು ಎಚ್ಚರಿಸಲಿಕ್ಕೆ ಕನ್ನಡಿಗರಿಗಾಗಿ, ಮುಂಬರುವ ಪೀಳಿಗೆಗಾಗಿ ಒಂದು ಸಂದೇಶವನ್ನು ನೀಡುವಂಥ ವಿಶೇಷವಾದ ಕಾರ್ಯಕ್ರಮವನ್ನು ನೀಡ್ತಾ ಇದೆ. ಕನ್ನಡ ನಾಡು ನುಡಿಯ ಬಗ್ಗೆ ತಮ್ಮ ಸ್ವರಚಿತ ಕವನಗಳನ್ನು ಉಣಬಡಿಸ್ತಾ ಕನ್ನಡದ ಮೇಲಿನ ಪ್ರೀತಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬನ್ನಿ, ಹಾಗಾದರೆ ನಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಈ ಕವಿಗಳ ಪರಿಚಯವನ್ನು ಮಾಡಿಕೊಳ್ತಾ ಕನ್ನಡದ ಮೇಲೆ ಅವರ ಪ್ರೀತಿಯನ್ನು ಅವರದೇ ಕವನಗಳ ವಾಚನದಲ್ಲಿ ಕೇಳೋಣ. ಬಂಧುಗಳೇ, ಕವಯತ್ರಿ ಶ್ರೀಮತಿ ಪದ್ಮಾವತಿ ಚಂದ್ರು. ಮೂಲತಃ ಇವರು ಬೆಂಗಳೂರಿನವರು. ತಮ್ಮ ದೈನಂದಿನ ಚಟುವಟಿಕೆಯಲ್ಲಿ ಕನ್ನಡ ಸಾಹಿತ್ಯಕ್ಕಾಗಿ ಮಹತ್ತರವಾದಂಥ ಸ್ಥಾನವನ್ನು ನೀಡಿದವರು. ಹನಿಗವನಗಳ ಲೇಖಕಿ ಅಂತಲೇ ಚಿರಪರಿಚಿತರು. ತಮ್ಮ ಪ್ರಾಸಬದ್ಧವಾದ, ಅರ್ಥಬದ್ಧವಾದಂಥ ಹನಿಗವನಗಳಿಂದ, ಚುಟುಕಗಳಿಂದ ಜನಮಾನಸ ಸೂರೆಗೊಂಡಿದ್ದಾರೆ. ಇವರ ಬೆಳದಿಂಗಳಾಗಿ ಬಾ ಎನ್ನುವಂಥ ಹನಿಗವನ ಸಂಕಲನಕ್ಕೆ ಬೆಂಗಳೂರು ಚುಟುಕು ಸಾಹಿತ್ಯ ಪರಿಷತ್ನ ದತ್ತಿನಿಧಿ ಪುರಸ್ಕಾರ ದೊರೆತಿದೆ. ಹಾಗೆ ಇವರ ಹನಿ ಹನಿ ಇಬ್ಬನಿ ಎನ್ನುವಂಥ ಹನಿಗವನ ಸಂಕಲನಕ್ಕೆ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಗವಾಯಿಗಳವರ ಸ್ಮರಣಾರ್ಥ ಮಾತುಶ್ರೀ ಪುರಸ್ಕಾರ ಕೂಡ ಲಭಿಸಿದೆ. ಇವತ್ತಿನ ರಾಜ್ಯೋತ್ಸವದ ವಿಶೇಷವಾಗಿರುವ ಕಾರ್ಯಕ್ರಮ ಕವನ ವಾಚನದ ಪರಿಕಲ್ಪನೆ ಕೂಡ ಶ್ರೀಮತಿ ಪದ್ಮಾವತಿ ಚಂದ್ರು ಇವರದ್ದು. ಪ್ರತಿಯೊಬ್ಬ ಕನ್ನಡಿಗನು ಕನ್ನಡದ ಜ್ಯೋತಿಯನ್ನ ಬೆಳಗಬೇಕು ಎನ್ನುವಂಥ ಕವಯತ್ರಿಯ ಆಶಯ ಅವರ ಕವನದಲ್ಲಿ. ಸಮಸ್ತ ಕನ್ನಡಿಗರಿಗೆಲ್ಲ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕವನದ ಶೀರ್ಷಿಕೆ: ಹಚ್ಚು ನೀ ಕನ್ನಡದ ಬೆಳಕು. ಹಚ್ಚು ನೀ ಕನ್ನಡದ ಬೆಳಕು, ಹಚ್ಚು ನೀ ಕನ್ನಡದ ಬೆಳಕು. ನೋವು ನಲಿವಿನಡಿಯಲಿ, ಭೂತಾಯ ಮಡಿಲಿನಲ್ಲಿ ಕತ್ತಲೆಯ ತೊಡೆದು ಹೊಸ ಬೆಳಕು ಮೂಡಿ ಬರಲಿ. ದೇಶಾಭಿಮಾನದ ಒಕ್ಕೊರಲ ದನಿಯಲ್ಲಿ ನೀಲ ಬಾನಿ ನೆತ್ತರಕ್ಕೆ ಚೆಲುವ ಕನ್ನಡವು ಮೊಳಗಲಿ. ಹಚ್ಚು ನೀ ಕನ್ನಡದ ಬೆಳಕು, ಹಚ್ಚು ನೀ ಕನ್ನಡದ ಬೆಳಕು. ಬಡವರ ಒಡಲಿನಳು ನೋವನ್ನು ಮರೆಸಲು, ಸಿರಿವಂತರ ಸೆರೆಯಾಳು ವಿಮೋಚನೆ ಪಡೆಯಲು, ಅಟ್ಟಹಾಸ ಶೋಷಣೆ ಕೀಟಲೆಗಳ ತೊಡಗಿಸಲು, ಮನುಜ ಕುಲಕ್ಕೆ ಮಾನವೀಯತೆಯ ಜ್ಯೋತಿ ಬೆಳಗಿಸಲು. ಹಚ್ಚು ನೀ ಕನ್ನಡದ ಬೆಳಕು, ಹಚ್ಚು ನೀ ಕನ್ನಡದ ಬೆಳಕು. ಜಾತಿ ಮತ ಮೇಲು ಕೀಳೆನ್ನುವರ ಮೆಟ್ಟುತ್ತಲಿ, ಸತ್ಯ ಧರ್ಮ ಶಾಂತಿ ತ್ಯಾಗದ ದೀಪ ಹಚ್ಚುತ್ತಲಿ. ಆಧುನಿಕ ಯುಗದ ಯುವ ಶಕ್ತಿ ಪೀಳಿಗೆಯ ಕಟ್ಟುತ್ತಲಿ, ಒಮ್ಮತವೇ ಏಳಿಗೆಯು ಎಂಬುದನ್ನು ತೋರುತ್ತಲಿ. ಹಚ್ಚು ನೀ ಕನ್ನಡದ ಬೆಳಕು, ಹಚ್ಚು ನೀ ಕನ್ನಡದ ಬೆಳಕು. ಜಾನಪದ ಕಲೆ ಪ್ರತಿಭೆಗಳ ಶೋಧನೆಯ ಮಾಡುತ್ತಾ, ಜನಮನ ಜಾಗೃತಗೊಳಿಸಿ ಭಾವೈಕ್ಯತೆಯ ಬೆಳೆಸುತ್ತಾ, ನಿರಕ್ಷರರಿಗೆ ಅಕ್ಷರ ಕಲಿಸಿ ಅಜ್ಞಾನ ಅಂಧಕಾರವ ತೊಲಗಿಸುತ್ತಾ, ಭರವಸೆಯ ಹೊತ್ತ ಭಾರೀ ಕನಸುಗಳ ನನಸಾಗಿಸುತ್ತಾ. ಹಚ್ಚು ನೀ ಕನ್ನಡದ ಬೆಳಕು, ಹಚ್ಚು ನೀ ಕನ್ನಡದ ಬೆಳಕು. ಜೈ ಕರ್ನಾಟಕ ಮಾತೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಈಗ ಕವಿ ರಾಮ್ ಕೆ ಹನುಮಂತಯ್ಯ.
ರಾಜ್ಯ ಸರ್ಕಾರದ ನೌಕರಿಯಲ್ಲಿ ಇದ್ದವರು. ನಾಡು ನುಡಿ ಸಂಸ್ಕೃತಿ ಅಷ್ಟೇ ಅಲ್ಲದೆ ಸಾಮಾಜಿಕ ಕಳಕಳಿಯನ್ನು ಹೊಂದಿರುವಂಥ ವ್ಯಕ್ತಿ. ಕಮಲಾಂಜಲಿ ಹಾಗೂ ಅಂತರಾಳದ ಆರ್ತನಾದ ಎನ್ನುವಂಥ ಕವನ ಸಂಕಲನಗಳನ್ನು ಇವರು ನಾಡಿಗಾಗಿ ಅರ್ಪಿಸಿದ್ದಾರೆ. ಪರದೇಶಗಳಿಂದ ಪರ ರಾಜ್ಯಗಳಿಂದ ಬಂದು ಕನ್ನಡ ನಾಡಿನಲ್ಲಿ ನೆಲೆಸಿ ಇಲ್ಲಿನ ಋಣದಲ್ಲಿದ್ದು ಸಕಲ ಸವಲತ್ತುಗಳನ್ನು ಪಡೆದರೂ ಕೂಡ ಕನ್ನಡವನ್ನು ಮಾತನಾಡದೇ ಇರುವಂಥ ಪರದೇಶಿಗರಿಗೆ ಎಚ್ಚರಿಕೆಯ ಗಂಟೆಯನ್ನು ಕವಿ ತಮ್ಮ ಮಾತುಗಳಲ್ಲಿ ನೀಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಕನ್ನಡಿಗರಾಗಿದ್ದು ಕೂಡ ಮಾತೃಭಾಷೆಯನ್ನು ತಿರಸ್ಕರಿಸುವಂಥ ಕನ್ನಡಿಗರಿಗೆ ಎಚ್ಚರಿಕೆಯ ಸಂದೇಶವನ್ನು ಕವಿಯ ಮಾತುಗಳಲ್ಲಿ ಕೇಳೋಣ. ನನ್ನ ಕವನದ ಶೀರ್ಷಿಕೆ ನಾಡಿಗಾಗಿ ದುಡಿ ಮಡಿ, ನಾಡಿಗಾಗಿ ನುಡಿ ದುಡಿ ಮಡಿ. ನಿನಗಾರು ಕರೆದಿಲ್ಲ ನೀನಾಗೆ ಬಂದಿರುವೆ, ನಿನಗಾರು ಕರೆದಿಲ್ಲ ನೀನಾಗೆ ಬಂದಿರುವೆ, ಕನ್ನಡ ಮಣ್ಣಿನಲ್ಲಿ ನೀ ನಡಿ ಇಡುತ್ತಿರುವೆ, ಕನ್ನಡ ಅನ್ನವ ನೀ ತಿನ್ನುತ್ತಿರುವೆ, ಸಕಲ ಸವಲತ್ತುಗಳ ನೀ ಪಡೆಯುತ್ತಿರುವೆ, ಈ ನಾಡ ಋಣದಲ್ಲಿ ನೀ ಬದುಕುತ್ತಿರುವೆ, ಕನ್ನಡ ನುಡಿ ನುಡಿಯಲು ನಿನಗೇನು ನೋವೆ, ಕನ್ನಡ ನುಡಿ ನುಡಿಯಲು ನಿನಗೇನು ನೋವೆ. ನಿನ್ನ ಜೀವ ಉಳಿದಿದೆ ಕನ್ನಡದ ನೀರಿಂದ, ನಿನ್ನ ಜೀವ ಉಳಿದಿದೆ ಕನ್ನಡದ ನೀರಿಂದ, ನಿನ್ನ ದೇಹ ಬೆಳೆದಿದೆ ಕನ್ನಡದ ಕೂಳಿಂದ, ನಿನ್ನ ಬಾಳು ಬೆಳಗಿದೆ ಕನ್ನಡದ ತಾಯಿಂದ, ನಿನ್ನ ನುಡಿ ಬರಲಿ ಕನ್ನಡದ ಬಾಯಿಂದ, ಕನ್ನಡ ನುಡಿ ಬರಲಿ ನಿನ್ನ ಬಾಯಿಂದ. ಕಣ್ಣು ಬಿಟ್ಟರೆ ಕಾಣುವುದು ಕನ್ನಡದ ನೆಲ, ಕಣ್ಣು ಬಿಟ್ಟರೆ ಕಾಣುವುದು ಕನ್ನಡದ ನೆಲ, ಕಣ್ಣು ಬಿಟ್ಟರೆ ಕಾಣುವುದು ಕನ್ನಡದ ಪ್ರಕೃತಿ, ಕಣ್ಣು ಬಿಟ್ಟರೆ ಕಾಣುವರು ಕನ್ನಡದ ಜನರು, ಬಾಯಿ ಬಿಟ್ಟರೆ ಬರುವುದಲ್ಲ ಆಂಗ್ಲ ಭಾಷೆ, ಬಾಯಿ ಬಿಟ್ಟರೆ ಬರುವುದಲ್ಲ ಆಂಗ್ಲ ಭಾಷೆ. ಎದ್ದೇಳೋ ಕನ್ನಡಿಗ ಹೀಗೇಕೆ ನೀ ಕುಂತೆ, ಎದ್ದೇಳು ಕನ್ನಡಿಗ ಹೀಗೇಕೆ ನೀ ಕುಂತೆ, ಕನ್ನಡವು ಸೊರಗುತ್ತಿರೆ ನಿನಗಿಲ್ಲವೇ ಚಿಂತೆ. ಚಿಂತಿಸು ಕನ್ನಡದ ಕಲಿ ಕವಿಗಳಂತೆ, ಚಿಂತಿಸು ಕನ್ನಡದ ಕಲಿ ಕವಿಗಳಂತೆ, ಎಚ್ಚರಿಸು ಕನ್ನಡಿಗರು ಒಗ್ಗೂಡುವಂತೆ, ಎಚ್ಚರಿಸು ಕನ್ನಡಿಗರು ಒಗ್ಗೂಡುವಂತೆ. ಕನ್ನಡಿಗರ ಬಾಯಲ್ಲಿ ಕನ್ನಡ ನುಡಿ ಬಂದಾಗ, ಕನ್ನಡಿಗರ ಬಾಯಲ್ಲಿ ಕನ್ನಡ ನುಡಿ ಬಂದಾಗ ಒಂದೊಂದು ಕನ್ನಡ ನುಡಿ ಮುತ್ತಾಗುತ್ತವೆ, ಕನ್ನಡಿಗರ ಸಂತೃಪ್ತಿಯ ಸ್ವತ್ತಾಗುತ್ತವೆ, ಕನ್ನಡಿಗರ ಅನ್ನದ ತುತ್ತಾಗುತ್ತವೆ, ಕನ್ನಡಿಗರ ಅನ್ನದ ತುತ್ತಾಗುತ್ತವೆ. ಮತ್ತೊಂದು ಕವನದ ಶೀರ್ಷಿಕೆ ಬಿಡಬೇಡ ಕನ್ನಡಿಗ, ಬಿಡಬೇಡ ಕನ್ನಡಿಗ, ಬಿಡಬೇಡ ನೀ ಬಿಡಬೇಡ, ಕನ್ನಡ ತನ್ನವ ಬಿಡಬೇಡ, ನಾಡ ಭಾಷೆಯ ಮರಿಬೇಡ, ಪರಭಾಷೆಯಲ್ಲಿ ಮೆರಿಬೇಡ, ಪರಭಾಷೆಯಲ್ಲಿ ಮೆರಿಬೇಡ. ನಿತ್ಯ ನೀನಾಡುವ ನುಡಿಯಲ್ಲಿ, ನಿತ್ಯ ನೀನಾಡುವ ನುಡಿಯಲ್ಲಿ ಕನ್ನಡ ಭಾಷೆಯ ಪಾಲಿರಲಿ, ಕನ್ನಡ ಮಣ್ಣಿನ ಋಣವಿರಲಿ, ಕನ್ನಡ ಕಾವೇರಿ ನೆನಪಿರಲಿ, ಕನ್ನಡ ಕಾವೇರಿ ನೆನಪಿರಲಿ. ಕರುನಾಡಿನಲ್ಲಿ ಕನ್ನಡ ಬೇಡವೇ, ಕರುನಾಡಿನಲ್ಲಿ ಕನ್ನಡ ಬೇಡವೇ, ನಾವು ಕನ್ನಡದ ಮಕ್ಕಳಲ್ಲವೇ, ಕನ್ನಡ ಮರೆತರೆ ನಾವು ಉಳಿವೆವೆ, ಕನ್ನಡ ಮರೆತರೆ ನಾವು ಉಳಿವೆವೆ, ಕನ್ನಡಿಗರು ನಾವರಿಯಬೇಡವೇ. ತುಳಿಯುತ್ತ ನೀನು ಕನ್ನಡ ಮಣ್ಣ, ತುಳಿಯುತ್ತ ನೀನು ಕನ್ನಡ ಮಣ್ಣ, ತಿಂದಿರುವೆ ನೀನು ಕನ್ನಡ ಅನ್ನ, ಕುಡಿಯುವೆ ನೀನು ಕನ್ನಡ ನೀರ, ಆಗಬೇಕು ನೀನು ಕನ್ನಡ ಕುವರ, ಕನ್ನಡ ಕುವರ. ದುಗುಡ ದೂಡಿ ಮಾತಾಡು ಕನ್ನಡ, ದುಗುಡ ದೂಡಿ ಮಾತಾಡು ಕನ್ನಡ, ಉಬ್ಬುಬ್ಬಿ ಬಿರಿಯಲಿ ಬಾಯಲ್ಲಿ ಕನ್ನಡ, ಅನ್ಯ ಭಾಷಿಕರರಿಯಲಿ, ಅನ್ಯ ಭಾಷಿಕರರಿಯಲಿ ಕನ್ನಡದ ಸೊಗಡ, ಅವರೆಲ್ಲರೂ ಬೆರೆಯಲಿ, ಅವರೆಲ್ಲರೂ ಬೆರೆಯಲಿ ಕನ್ನಡಿಗರ ಸಂಗಡ, ಕನ್ನಡಿಗರ ಸಂಗಡ. ಈಕೆ ಶ್ರೀಮತಿ ಭಾಗ್ಯಲಕ್ಷ್ಮಿ ಮಗ್ಗೆ. ಬ್ಯಾಂಕ್ ಒಂದರಲ್ಲಿ ಅಧಿಕಾರಿಣಿಯಾಗಿ ನಿವೃತ್ತಿಯನ್ನ ಹೊಂದಿದವರು. ಕನ್ನಡಕ್ಕಾಗಿ ಕಥಾ ಸಂಕಲನ, ಕವನ ಸಂಕಲನ, ಸುಭಾಷಿತ ಸಂಗ್ರಹಗಳನ್ನು ನೀಡಿದವರು. ಹಲವಾರು ದೊಡ್ಡ ದೊಡ್ಡ ಕವಿಗೋಷ್ಠಿಗಳಲ್ಲಿ ಭಾಗವಹಿಸಿ ಕವನ ವಾಚನವನ್ನ ಮಾಡಿದ್ದಾರೆ. ಅಂತೆಯೇ ಕನ್ನಡಿಗರ ಪ್ರೀತಿಯ ಪ್ರಶಸ್ತಿ ಪುರಸ್ಕಾರಗಳನ್ನ ಕೂಡ ಪಡೆದಿದ್ದಾರೆ.
ಇವರ ಮನದಿ ಮೂಡಿದ ಮಧುರ ರಾಗ ಎನ್ನುವಂಥ ಕವನ ಸಂಕಲನಕ್ಕೆ ಅನನ್ಯ ಪ್ರಕಾಶನದ ಪ್ರಶಸ್ತಿ ಕೂಡ ಲಭಿಸಿದೆ. ಕನ್ನಡವನುಳಿದೆನಗೆ ಅನ್ಯ ಜೀವನವಿಲ್ಲ, ಕನ್ನಡವೇ ಎನ್ನುಸಿರು ಪೆತ್ತೆನ್ನ ತಾಯಿ. ವಿಶ್ವ ಮಾನ್ಯತೆಯನ್ನು ಪಡೆದಿರುವಂತಹ ಭಾಷೆ ನಮ್ಮ ಪ್ರೀತಿಯ ಕನ್ನಡ ಭಾಷೆ. ಕನ್ನಡದ ಹಿರಿಮೆಯನ್ನ ಸಾರುವಂತಹ ಕವಯಿತ್ರಿಯ ಸಾಲುಗಳು ಅವರದೇ ಇಂಪಾದ ದನಿಯಲ್ಲಿ. ನನ್ನ ಕವನದ ಶೀರ್ಷಿಕೆ ಪಾವನ ಕನ್ನಡ. ಕನ್ನಡ ನಾಡು ಕನ್ನಡ ನುಡಿಯು ಕನ್ನಡ ಪಾವನವು, ಒಮ್ಮನದಿಂದ ನಾವೆಲ್ಲ ನಡೆದರೆ ನಾಡದು ಸುಂದರವು. ಕನ್ನಡ ನಾಡು ಕನ್ನಡ ನುಡಿಯು ಕನ್ನಡ ಪಾವನವು. ಮೇಲು ಕೀಳು ಎಂಬ ಭಾವವ ಕೈಬಿಡುತ್ತಾ ಜಾತಿ ಮತಗಳು ಎಂಬ ಜಾಡ್ಯವ ಮರೆಯುತ್ತಾ ಒಂದೇ ಭಾವದಿ ಒಂದೇ ಧ್ಯೇಯದಿ ಒಂದೇ ಗುರಿಯಲ್ಲಿ ನಡೆಯುತ್ತ ನಾವು ಒಂದೇ ಸೂತ್ರದಿ ನಾಡನು ಬಂಧಿಸಿ ಕನ್ನಡ ನಾಡನು ಕಟ್ಟುವ ಬನ್ನಿರಿ. ಕನ್ನಡ ನಾಡು ಕನ್ನಡ ನುಡಿಯು ಕನ್ನಡ ಪಾವನವು. ಹೆಣ್ಣು ಗಂಡು ಎಂಬ ಭೇದವ ಕೈಬಿಡುತ್ತಾ ಮಾತೆಯು ಹೆಣ್ಣೆ ಎಂಬ ದಿಟವನ್ನು ತಿಳಿಯುತ್ತಾ ಮುಂದಿನ ಪ್ರಜೆಗಳ ಚೆಂದದಿ ಬೆಳೆಸುತ್ತ ನಾಡಿನ ಹಿರಿಮೆಯ ಅವರಿಗೆ ತಿಳಿಸುತ್ತ ಕನ್ನಡ ನಾಡನು ಕನ್ನಡಿಯಂತೆ ಜತನವ ಮಾಡುತ್ತ ಸಾಗುವ ಬನ್ನಿರಿ. ಕನ್ನಡ ನಾಡು ಕನ್ನಡ ನುಡಿಯು ಕನ್ನಡ ಪಾವನವು. ಸತ್ಯ ಶಾಂತಿಯನ್ನು ಎಂದು ಪಾಲಿಸುತ್ತ ನಿತ್ಯ ನಿತ್ಯದಲ್ಲೂ ಸತ್ಯದಿ ನಡೆಯುತ್ತ ಶಾಂತಿ ಸಹನೆಲಿ ಬಾಳನು ನಡೆಸುತ್ತ ವಮನದಿಂದ ನಾಡನು ಬೆಳೆಸುತ್ತ ಎಲ್ಲರೂ ಒಂದೇ ಎನ್ನುವ ಭಾವವ ಮಕ್ಕಳಿಗೆಲ್ಲ ನಡೆಯುತ್ತ ತೋರುವ ಕನ್ನಡ ನಾಡು ಕನ್ನಡ ನುಡಿಯು ಕನ್ನಡ ಪಾವನವು. ಎಲ್ಲ ಭಾಷೆಗಳ ಚೆಂದದಿ ಕಲಿಯೋಣ, ಎಲ್ಲ ಕಡೆಯಲ್ಲೂ ಕನ್ನಡ ಬಳಸೋಣ. ಕನ್ನಡ ನಾಡಲಿ ಕನ್ನಡದಲ್ಲಿಯೇ ಎಲ್ಲ ಕೆಲಸ ಕಾರ್ಯವ ಮಾಡುತ್ತ ಅನ್ಯರಿಗೂ ಸಹ ಕನ್ನಡ ಕಲಿಸುತ್ತ ನಮ್ಮೊಡನವರನ್ನು ಸೇರಿಸಿಕೊಳ್ಳುವ ಕನ್ನಡ ನಾಡು ಕನ್ನಡ ನುಡಿಯು ಕನ್ನಡ ಪಾವನವು. ದೇಶ ವಿದೇಶದಲ್ಲಿ ಕನ್ನಡ ಬೆಳೆಸುತ್ತಲೀ ದ್ವೇಷಾಸೂಯೆಗಳ ದೂರವ ಮಾಡುತ್ತಲೀ ವಿಶ್ವದ ಎಲ್ಲ ದೇಶಗಳಲ್ಲಿಯೂ ಕನ್ನಡ ಕಂಪನು ಬೀರುತ್ತ ನಡೆದು ವಿಶ್ವದ ಮಾನ್ಯತೆ ಕನ್ನಡವೆಂಬುದ ವಿಶ್ವಕ್ಕೆಲ್ಲ ಸಾರುತ್ತ ನಡೆಯುವ ವಿಶ್ವದ ಮಾನ್ಯತೆ ಕನ್ನಡವೆಂಬುದ ವಿಶ್ವಕ್ಕೆಲ್ಲ ಸಾರುತ್ತ ನಡೆಯುವ ಕನ್ನಡ ನಾಡು ಕನ್ನಡ ನುಡಿಯು ಕನ್ನಡ ಪಾವನವು. ಒಮ್ಮನದಿಂದ ನಾವೆಲ್ಲ ನಡೆದರೆ ನಾಡದು ಸುಂದರವು. ಕನ್ನಡ ನಾಡು ಕನ್ನಡ ನುಡಿಯು ಕನ್ನಡ ಪಾವನವು. ಊರು ದ್ವಾರನಕುಂಟೆ. ಇವರು ದ್ವಾರನಕುಂಟೆ ಪಾತಣ್ಣ. ಕನ್ನಡಕ್ಕಾಗಿ, ಕನ್ನಡ ಸಾಹಿತ್ಯ ಲೋಕಕ್ಕಾಗಿ ಕಥಾ ಸಂಕಲನ, ಕವನ ಸಂಕಲನ, ಹನಿಗವನಗಳನ್ನು ಅರ್ಪಿಸಿದ್ದಾರೆ. ಹಲವಾರು ಸಂಘ ಸಂಸ್ಥೆಗಳಲ್ಲಿ ತಮ್ಮನ್ನು ತಾವು ಸಕ್ರಿಯವಾಗಿ ಪಾಲ್ಗೊಳಿಸಿಕೊಳ್ತಾರೆ. ರಾಷ್ಟ್ರಕವಿ ಕುವೆಂಪುರವರ ನುಡಿ ಹಾಗೆ ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು. ವಿಶ್ವದ ಯಾವುದೇ ಮೂಲೆಯಲ್ಲಿ ಇದ್ರೂ ಕೂಡ ಕನ್ನಡಿಗರು ಕನ್ನಡಿಗರೇ. ಕನ್ನಡದ ಕೈಂಕರ್ಯಕ್ಕಾಗಿ ಕನ್ನಡಿಗರೆಲ್ಲ ಯಾವುದೇ ಜಾತಿ ಮತ ಭೇದ ಭಾವವನ್ನು ಮರೆತು ಒಂದಾಗಲೇಬೇಕು ಅನ್ನುವಂಥದ್ದು ಕವಿಯ ಆಶಯ. ಈ ಆಶಯ ಕವಿಯ ಕವನದಲ್ಲಿ. ಕವನದ ಶೀರ್ಷಿಕೆ ಕನ್ನಡದ ತೇರು. ಎಲ್ಲಿದ್ದರೇನೋ ಹೇಗಿದ್ದರೇನೋ ಕನ್ನಡದ ತೇರ ನೆಳೆಯಲು ನಾವು ಕನ್ನಡಿಗರು. ಎಲ್ಲಿದ್ದರೇನೋ ಹೇಗಿದ್ದರೇನೋ ಕನ್ನಡದ ತೇರ ನೆಳೆಯಲು ನಾವು ಕನ್ನಡಿಗರು. ಭೇದ ಭಾವನೆಗಳ ಮರೆಯುತ್ತ ಕೋಟಿ ಕೋಟಿ ಕೈಗಳ ಕೂಟವ ತಳೆದು ಕೋಟಿ ಕೋಟಿ ಕೈಗಳ ಕೂಟವ ತಳೆದು ತೇರ ಮಿಣಿಯನ್ನು ನಿಡಿದು ತೇರ ನೆಳೆಯನು ಬನ್ನಿ. ಎಲ್ಲಿದ್ದರೇನು ಹೇಗಿದ್ದರೇನು ಲಿಂಗಾಯತ ಗೌಡ ಕುರುಬ ಕಂಬಾರ ಹಿಂದೂ ಮುಸಲ್ಮಾನ
ಕ್ರೈಸ್ತ, ಬೌದ್ಧ, ಜೈನರೊಂದಾಗಿ ಕವಿಗಳ, ಸಂತರ, ಶಿಲ್ಪಿಗಳ, ರಾಜಕಾರಣಿಗಳೇ ಇರಲಿ, ಈ ನೆಲದ ಬಲವ ತುಂಬಲು ತುದಿಗಾಲ ಮೇಲೆ ಕನ್ನಡ ತೇರನೆಳೆಯಲು ಬನ್ನಿ ಓ ಕನ್ನಡದ ಕೋರಗಳೇ. ಎಲ್ಲಿದ್ದರೇನು, ಹೇಗಿದ್ದರೇನು, ಕನ್ನಡದ ತೇರನೆಳೆಯಲು ನಾವು ಕನ್ನಡಿಗರು. ಬದುಕ ಅರಸಿ ದೇಶಗಳ ಗಡಿ ರೇಖೆಗಳ ದಾಟುತ್ತಾ, ಬದುಕು ಅರಸಿ ದೇಶಗಳ ಗಡಿ ರೇಖೆಗಳ ದಾಟುತ್ತಾ ಮುನ್ನಡೆದರೂ ನಾವು ನಮ್ಮೊಳಗಿನ ಕನ್ನಡ ಕರ್ನಾಟಕ ತುಳಿತ ಮಿಡಿತವ ಜಯಂಕರಿಸುತ್ತಾ, ಅಖಂಡತೆಯ ದಿಶಕ್ತಿಯ ಮಂತ್ರವ ಜಪಿಸುತ್ತಾ ಸಂಕುಲವ ನಾವು ಕನ್ನಡಿಗರು. ಎಲ್ಲಿದ್ದರೇನು, ಹೇಗಿದ್ದರೇನು, ಕನ್ನಡದ ತೇರನೆಳೆಯಲು ಒಂದಾಗಿ ಬನ್ನಿ ಕನ್ನಡದ ಕುವರಗಳೇ. ಎಲ್ಲಿದ್ದರೇನು, ಹೇಗಿದ್ದರೇನು, ಕನ್ನಡದ ತೇರನೆಳೆಯಲು ನಾವು ಕನ್ನಡಿಗರು. ಸ್ನೇಹಿತರೆ, ರಾಷ್ಟ್ರಕವಿ ಕುವೆಂಪುರವರ ನುಡಿಯಂತೆ ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಹೌದು, ಕವಿ ಹೆಬ್ಬಗೋಡಿ ಗೋಪಾಲ್ ಅವರು ಕನ್ನಡಕ್ಕಾಗಿ, ಕನ್ನಡ ನಾಡು ನುಡಿ ಸಂಸ್ಕೃತಿಯ ಉಳಿವಿಗಾಗಿ ಹೋರಾಡ್ತಾ ಇರುವಂಥ ಒಬ್ಬ ಕವಿ. ತಮ್ಮದೇ ಆದಂಥ ರಚನೆಗಳೊಂದಿಗೆ, ಸಾಹಿತ್ಯದೊಂದಿಗೆ, ಚೂಟುಕದೊಂದಿಗೆ ಜನಮನವನ್ನ ಸೂರೆಗೊಳ್ತಾ ಇದ್ದಾರೆ. ನಮ್ಮ ಕನ್ನಡ ನಾಡಿಗೆ ಇರುವಂಥ ಹಿರಿಮೆಯನ್ನ ತಮ್ಮದೇ ಆದಂಥ ಮಾತಿನಲ್ಲಿ, ಕವನದಲ್ಲಿ ಕವಿ ಈಗ ವ್ಯಕ್ತಪಡಿಸ್ತಾ ಇದ್ದಾರೆ. ಶೀರ್ಷಿಕೆ ನುಡಿ ಕನ್ನಡ. ನುಡಿ ಕನ್ನಡ ಸವಿ ಕನ್ನಡ, ತನು ಮನದಲ್ಲಿ ತುಂಬಲಿ ಕನ್ನಡ, ಜನಮನ ಮನೆಯಲ್ಲಿ ಕನ್ನಡ, ನಾಡಿನ ಉದ್ದಗಲಕ್ಕೂ ಮುಳುಗಲಿ ಕನ್ನಡ, ಬಾನು ಭೂಮಿ ಸೇರುವ ತನಕ, ರವಿಚಂದ್ರರು ಇರುವ ತನಕ, ಗುಂಪು ಗುಂಪು ಹಳ್ಳಿಗಳ ನಡಗೂಡಿ, ಕಾಡು ಗೂಡು ಗವಿಯಲ್ಲಿ ನುಡಿ ಕನ್ನಡ. ಜಾತಿ ಮತ ಭೇದ ಭಾವ ತೋರದೆ, ಬಡವ ಬಲ್ಲಿದ ಮೇಲು ಕೀಳು ಎನ್ನದೆ, ದ್ವೇಷ ಅಸೂಯೆ ಮೋಸ ವಂಚನೆ ಮಾಡದೆ, ಸೌಮ್ಯ ಮುಗ್ಧ ಮಾನವೀಯತೆಯಲ್ಲಿ ನುಡಿ ಕನ್ನಡ. ನೋವು ನಲಿವಿನ ಬದುಕಿನ ಜೊತೆಯಲ್ಲಿ, ಅಧರ್ಮ ಅಜ್ಞಾನಾಂಧಕರವ ತೊಳಗಿಸುತ್ತಲಿ, ಪ್ರೀತಿಯ ಆಸರೆಯಲ್ಲಿ, ಸೃಷ್ಟಿಯ ನೆರಳಿನಲ್ಲಿ, ಭರವಸೆಯ ಕನಸುಗಳ ನನಸಾಗಿಸುತ್ತಲೇ ನುಡಿ ಕನ್ನಡ. ಹರಿವ ನೀರಿನ ಜುಳು ಜುಳು ನಾದದಂತೆ ಸವಿ ಕನ್ನಡ, ಹೃದಯಾಂತರಾಳದಿ ಬೇರು ಬಿಟ್ಟ ಸಸಿಯಂತೆ ನುಡಿ ಕನ್ನಡ. ಹಾಲು ಸಕ್ಕರೆ ಸೇರಿಸಿ, ಹಲಸು ಮಾವು ಬೆರೆಸಿ ಕಲಸಿದ ರಸಾಯನದಂತೆ ನುಡಿ ಕನ್ನಡ ಸವಿ ಕನ್ನಡ, ನುಡಿ ಕನ್ನಡ ಸವಿ ಕನ್ನಡ. ಕವಯತ್ರಿ ಶ್ರೀಮತಿ ಮಾಲತಿ ಶೆಟ್ಟಿ. ಚಿಕ್ಕಂದಿನಿಂದಲೇ ಸಾಹಿತ್ಯದ ಬಗ್ಗೆ ಅಪಾರವಾದಂಥ ಒಲವು ಇವರಿಗೆ. ರಂಗಕಲೆಗಳಲ್ಲಿ ಕೂಡ ಆಸಕ್ತಿಯನ್ನು ಹೊಂದಿರುವಂಥ ಈಕೆ ಹಲವಾರು ನಾಟಕಗಳಲ್ಲಿ ಅಭಿನಯಿಸಿದ್ದಾರೆ. ಕನ್ನಡ ಮತ್ತು ತುಳು ಸಾಹಿತ್ಯ ಕೃಷಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಕಾವ್ಯ ಸಿಂಚನ ಕಲಾ ಕೇಂದ್ರ ಟ್ರಸ್ಟ್ ಎನ್ನುವಂತಹ ಸಂಸ್ಥೆಯ ರೂವಾರಿಯಾಗಿರುವ ಈಕೆ ಪ್ರತಿ ತಿಂಗಳು ವಿಚಾರಗೋಷ್ಠಿ, ಕವಿಗೋಷ್ಠಿಗಳನ್ನ ನಡೆಸ್ತಾರೆ. ಇವರದೇ ರಚನೆಯ ಸಂಪೂರ್ಣ ಗಾನ ರಾಮಾಯಣ ಎಂಬ ಖಂಡ ಕಾವ್ಯದಿಂದ ಆಯ್ದ ಅಯೋಧ್ಯ ಕಾಂಡ ಎನ್ನುವಂಥ ಭಾಗ 5ನೇ ತರಗತಿಯ ಮಕ್ಕಳ ಪಠ್ಯ ಪುಸ್ತಕದಲ್ಲಿ ಪದ್ಯವಾಗಿ ಸೇರ್ಪಡೆಯಾಗಿದೆ. ಸುಮಧುರ ಕನ್ನಡದ ಸವಿಸ್ತಾರವಾದಂಥ ವರ್ಣನೆಯನ್ನ, ತಮ್ಮ ಪ್ರೀತಿಯನ್ನ ಕವಯತ್ರಿ ತಮ್ಮ ಗಾಯನದ ಮೂಲಕ ನಿಮಗಾಗಿ ಅರ್ಪಿಸ್ತಾ ಇದ್ದಾರೆ. ಕನ್ನಡ ನಾಡಿದು ಪಾವನವು, ಕನ್ನಡ ನುಡಿದು ಚಂದನವು, ಭವ್ಯ ಪರಂಪರೆ ಕಥೆಗಳನ್ನು ಸಾರುವ ಸುಂದರ ಈ ಸ್ಥಳವು. ಕನ್ನಡ ನಾಡಿದು ಪಾವನವು, ಕನ್ನಡ ನುಡಿದು ಚಂದನವು, ಶ್ರೀಗಂಧದ ಸೌಗಂಧ ಹರಡಿಹ ನಾಡು, ಸಿರಿನಗೆ ಮೊಗದ ಸಿರಿವಂತ ನಾಡು. ಶ್ರೀಗಂಧದ ಸೌಗಂಧ ಹರಡಿಹ ನಾಡು, ಸಿರಿನಗೆ ಮೊಗದ ಸಿರಿವಂತ ನಾಡು. ಭಾರತ ತನುಜೆ ಕರುನಾಡು, ಭಾಗ್ಯವಿದಾತೆ ನಮ್ಮ ನಾಡು. ಭಾರತ ತನುಜೆ ಕರುನಾಡು,
ಭಾಗ್ಯವಿದಾತೆ ನಮ್ಮ ನಾಡು. ಕನ್ನಡ ನಾಡಿದು ಪಾವನವು, ಕನ್ನಡ ನುಡಿದು ಚಂದನವು. ಭವ್ಯ ಪರಂಪರೆ ಕಥೆಗಳನ್ನು ಸಾರುವ ಸುಂದರ ಈ ಸ್ಥಳವು. ಕನ್ನಡ ನಾಡಿದು ಪಾವನವು, ಕನ್ನಡ ನುಡಿದು ಚಂದನವು. ಕಸ್ತೂರಿ ಕಂಪು ಕೋಗಿಲೆ ಇಂಪು ಅಡಗಿದೆ ನುಡಿಯಲಿ ಸವಿಗಾನ. ಕಸ್ತೂರಿ ಕಂಪು ಕೋಗಿಲೆ ಇಂಪು ಅಡಗಿದೆ ನುಡಿಯಲಿ